अनामिका यूट्यूब फुड चैलेंज वीडियो नोडी तुम्बा संतोष पड़ता इदलो अत्ते शारदा अलग बंद हीगे नोड़ वीडियो एलू ऊट नोड़ नीनु तुम्बा संतोष पड़ता आदरे नान ऊट नोड़ मात्र याक मुख आ रीति इटकोल्तिया शारदा हेळिद मातिगे अनामिका हीगे हेळिद्लु अत्ते नीवु ऊट मुख इटकोल्तिरल्वा अदन्न नोडिद्रे यार मुखनु चिक्ते आगोदु हागंत हेळि अनामिका मुख हेगे इटकोंड्लंद्रे अवळत्ते ऊट माडुवाग मुख हेगिरुत्तो हागे आमेले अनामिका जो जोरागि नगाड्ता इद्लु अदे समयदल्लि रमेश बंद अनामिकळ मुखवन्नु नोडि अवनु कूड जोरागि नगाड्तिद्द अवरिब्बरु नगाडिदन्नु नोडि शारदा कोपदिंद हीगे हेळिद्रु इब्रिगु हुच्चिड्दिदेया एनो नन्न मगनिगू हुच्चिड्दिदे नन्न सोसेगू हुच्चिड्दिदे शारदा हागे हेळिदन्नु केळि अवरिब्बरु इन्नु जोजोरागि नगाड्ता इद्रु आवाग अनामिका हीगे हेळिद्लु अय्यो अत्ते याक कोप पड्तिदीरा वीडियोदल्लि अवरु ऊट माडोदक्के अवरिगे हण सिगुत्ते गोत्ता ननगे चिक्क वयसल्ले किवि चुच्चिद्दारे सुम्ने सुम्ने नन्नन्न हुच्चितर अंदुकोळ्बेड नीनु शारदा हागे हेळिदन्नु केळि रमेश हीगे हेळिद अरे अम्म अवळु हेळोदु निज ऊट माडोदक्के हण कोड्तारे हौदा लो नानु ऊट माडोद्रल्लि चिक्क वयसिंदले चांपियन कणो एल्लि होगि ऊट माडबेकु एष्टु हण कोड्तारे हेळो आवाग अनामिका हीगे हेळिद्लु अरे अत्ते नीवु सुम्मनिरोदु तुंबा ओळ्ळेदु नानु रोट्टियल्लि स्वल्प तुप्प हाकि कोट्रे साकु निमगे हुषारिरदागुत्ते नीवु चांपियन रमेश अनामिका हेळिद मातु सरि अंत अवर तायि हत्र हेळिद हौदम्म अवळु हेळोदु सरिने हागे हेळि अनामिका रमेश इब्रु पुना जोरागि नगाड्तिद्रु आवाग शारदा ई रीति हेळिद्लु बाय मुच्चु नीनु ओंद वारदल्लि माडो ऊटन नानु ओंदे दिनदल्लि मुगिस्तीनि नान यावागलो ऊट माडोद्रल्लि चांपियन हागंत हेळिद्लु शारदा आवाग रमेश शारदा हत्र हीगे हेळिद सरि हागाद्रे नानु निम्मिब्बरन्न ओंद जागक्के कर्कोंडु होग्तीनि अल्लि पेड तिन्नबेकु ओंदोंद वार भानुवारनु आ पेड अंगडियवनु ओंदु कॉम्पिटिशन इर्ताने अदरल्लि गेद्रे 5000 रूपायि कोड्तारे आवाग अर्थ आगुत्ते निजवाद चांपियन यारु अन्नोदु एरडु दिनगळिंद कुमारि नोड्ता इद्लु अम्मनु ऊट माड्ताने इल्ल ಅತ್ತಿಗೆನು ಊಟ ಮಾಡ್ತಾ ಇಲ್ಲ ಅವಳಿಗೆ ಏನು ನಡೆಯುತ್ತಿದೆ ಅನ್ನೋದು ಅರ್ಥ ಆಗಲಿಲ್ಲ ಅಮ್ಮ ನೀವು 2 ದಿನದಿಂದ ಯಾಕೆ ಊಟನೇ ಮಾಡ್ತಾ ಇಲ್ಲ ಅದು ಅಲ್ಲದೆ ಅತ್ತಿಗೆ 2 ದಿನದಿಂದ ನೀರಲ್ಲಿ ಉಪ್ಪು ಹಾಕಿ ಕುಡಿತಾ ಇದ್ದಾರೆ ನಾದಿನಿ ಹೇಳಿದ ಮಾತು ಕೇಳಿ ಅನಾಮಿಕಾ ಹೀಗೆ ಹೇಳಿದ್ಲು ಅಯ್ಯೋ ಹುಚ್ಚಿ ನೀರಲ್ಲಿ ಉಪ್ಪು ಹಾಕಿ ಕುಡಿದ್ರೆ ತುಂಬಾ ಹಸಿವಾಗುತ್ತೆ ಅಲ್ವಾ ಅದಕ್ಕೆ ಆವಾಗ ಕುಮಾರಿ ನೀರಲ್ಲಿ ಉಪ್ಪು ನನಗೆ ಏನು ಅರ್ಥ ಆಗ್ತಾ ಇಲ್ಲ आवाग शारदा हीगे हेळिद्रु निनगे अर्थ आगल्ल नाळे संडे नावु रमेश जोते पेडा कॉम्पिटिशन गे होग्ता इद्दीवि अदक्कोस्कर तयारागता इद्दीवि शारदा हेळिद मातु केळि कुमारी तुंबा उत्साहदिंद हेळिद्लु पेडा कॉम्पिटिशन हागाद्रे नानु कूड निम्म जोते बर्बोदा एनु निन्न पेडा तिंतीया निनगिंत ओंदु पक्षिने जास्ति धान्य तिन्नुत्ते ಅತ್ತೆ ಹೇಳಿದ ಮಾತು ಕೇಳಿ ಅನಾಮಿಕಾ ಕೂಡ ಅದು ಸರಿ ಅನ್ನೋ ತರ ಹೀಗೆ ಹೇಳಿದ್ಲು ಅತ್ತೆ ಈ ಸಲ ಅಂತ ನೀವು ಹೇಳಿದ್ದು ನಿಜಾನೇ ಅತ್ತೆ ಹಾಗೆ ಹೇಳಿ ಅತ್ತೆ ಸೊಸೆ ಇಬ್ರು ಜೋರಾಗಿ ನಗಾಡ್ತಾ ಇದ್ರು ಮರುದಿನ ಸಂಡೆ ರಮೇಶ್ ಅವರು ಮೂರು ಜನನ ಆ ಪೇಡ ಅಂಗಡಿಗೆ ಕರ್ಕೊಂಡು ಹೋದ ಅಲ್ಲಿ ಅವರಿಗಿಂತ ಮುಂಚೆನೇ ಸುಮಾ ಜನ ಬಂದಿದ್ರು ಸುಮಾ ಜನ ಗುಂಪಾಗಿ ನಿಂತ್ಕೊಂಡಿದ್ರು ಆಮೇಲೆ ಪೇಡ ತಿನ್ನುವ ಕಾಂಪಿಟಿಷನ್ ಶುರುವಾಯಿತು ಶಾರದಾ ಅನಾಮಿಕಾ ಕುಮಾರಿ ಮೂರು ಜನ ಒಂದೇ ಕಡೆ ಕೂತ್ಕೊಂಡಿದ್ರು ಆಮೇಲೆ ಕಂಟಿನ್ಯೂಸ್ ಆಗಿ ಪೇಡ ತಿನ್ನಕ್ಕೆ ಶುರು ಮಾಡಿದ್ರು ಆವಾಗ ಮಧ್ಯದಲ್ಲಿ ಶಾರದಾ ಹೀಗೆ ಹೇಳಿದ್ರು ನೋಡೆ ಕುಮಾರಿ ನೋಡೆ ಸೊಸೆ ಇವತ್ತು ನಾನು ನಿಮ್ಮಿಬ್ಬರನ್ನ ಖಂಡಿತ ಸೋಲಿಸ್ತೀನಿ ಅನಾಮಿಕಾ ಶಾರದಾ ಇಬ್ರು 30 ಪೇಡ ತಿನ್ನುವಾಗ್ಲೇ ಅವರಿಗೆ ಹೊಟ್ಟೆ ತುಂಬಿಹೋಯ್ತು ಆದ್ರೆ ಕುಮಾರಿ ಇನ್ನು ಪೇಡ ತಿಂತಾನೆ ಇದ್ಲು ಅದನ್ನ ನೋಡಿ ಅವರಿಬ್ರು ತುಂಬಾನೇ ಆಶ್ಚರ್ಯಪಟ್ರು ಆವಾಗ ಗುಂಪಲಿದ್ದ ಒಬ್ಳು ಆಕೆ ಅವಳನ್ನ ನೋಡಿ ಹೀಗೆ ಹೇಳಿದ್ಲು अरे एष्टु सण्ण इद्दाळे हुडुगि आद्रे पेड तिंत इद्दाळे नोड नोडु अवळदु होट्टेन टैंक कुमारी पेड तिंदु गेल्लो समयदल्लि अनामिका शारदा इब्रु कै चप्पाळि तट्टि अवळन्नु उत्साह माडिद्रु अवरु अंदुकोंड हागेने नडीतु कुमारी कोनेगे आ पेड कॉम्पिटिशन अल्लि गेद्लु आ अंगडि मालिक अवळिगोस्कर 5000 रूपायि तगोंडु बंद कोट्ट आवाग शारदा अवळन्नु नोडि हीगे हेळिद्रु नानु आवागले हेळिदे अल्वा ನನ್ನ ಮಗಳು ಗೆಲ್ಲೋದಿಕ್ಕೇನೆ ಹುಟ್ಟಿರೋ ಮಗಳು ಅಂತ ಹಾ ಇಲ್ಲ ನೋಡಮ್ಮ ಆ ಹಣ ನನ್ನತ್ರ ಕೊಟ್ಬಿಡು ನಿನಗೆ ಏನು ಖರ್ಚಿದೆ ಹಾಗಂತ ಶಾರದಾ ಹೇಳಿದ ಮಾತು ಕೇಳಿ ಅನಾಮಿಕಾ ಅವರತ್ರ ಹೀಗೆ ಹೇಳಿದ್ಲು ಅಯ್ಯೋ ಅತ್ತೆ ನೀವು ಹೇಳೋದು ಸುಳ್ಳು
ನನ್ನ ಆಜ್ಞೆ ಗೆಲ್ತಾಳೆ ಅಂತ ಹೇಳಿದ್ದು ನಾನು. ಆದ್ರಿಂದ ಆ ಹಣದಲ್ಲಿ ಹಕ್ಕು ನನಗೆ ಮಾತ್ರ ಇದೆ. ಹಾಗೆ ಅತ್ತೆ ಸೊಸೆ ಇಬ್ರು ಹಣಕ್ಕೋಸ್ಕರ ಜಗಳ ಮಾಡ್ತಿದ್ರು. ಆವಾಗ ಮಧ್ಯದಲ್ಲಿ ಆ ಪೇಡ ಅಂಗಡಿಯ ಮಾಲೀಕ ಅಲ್ಲಿಗೆ ಬಂದು ಈ ರೀತಿ ಹೇಳ್ದ, ಸರಿ ಸರಿ ಬೇಗ ಸ್ವಲ್ಪ ಹಣ ಕೊಡಿ ಅಮ್ಮ. ಮಾಲೀಕ ಹೇಳಿದನ್ನು ಕೇಳಿ ಅನಾಮಿಕಾ ಶಾರದಾ ಇಬ್ರು ತುಂಬಾನೇ ಆಶ್ಚರ್ಯದಿಂದ ಕೇಳಿದ್ರು. ಹಣ ಯಾಕೆ ಹಾಗಂತ ಕೇಳಿದ್ರು ಶಾರದಾ. ನೀವು ತಿಂದ್ರಲ್ವಾ ಪೇಡ, ಅದಕ್ಕೆ ಯಾಕೆ ಹಣ ಕೊಡ್ಬೇಕು? ನಾವು ಹಣ ಕೊಡೋದು ಸ್ಪರ್ಧೆಯಲ್ಲಿ ಗೆಲ್ಲೋರಿಗೆ ಮಾತ್ರ, ಆದ್ರೆ ಸೋತವ್ರು ಎಲ್ರು ಆ ಹಣನ ನಮಗ್ ಕೊಡ್ಬೇಕು, ಅದೇ ಇಲ್ಲಿ ರೂಲ್ಸ್. ಅವನು ಹೇಳಿದ ಮಾತನ್ನು ಕೇಳಿ ಅನಾಮಿಕಾ ಕೋಪದಿಂದ ಹೀಗೆ ಹೇಳದ್ಲು, ಇದೇನು ಹೊಸ ತರದ ಚೀಟಿಂಗ? ಇನ್ನೇನಮ್ಮ, ನಾನೇನು ಎಲ್ರಿಗೂ ಸುಮ್ನೆ ಪೇಡ ಕೊಡ್ತೀನಾ? ನೀವು ಹಣ ಕೊಟ್ರೇನೆ ಇಲ್ಲಿಂದ ಹೋಗಕ್ಕಾಗೋದು, ಮಾಲೀಕ ಕೋಪದಿಂದ ಹೇಳ್ದ. ಆವಾಗ ಅನಾಮಿಕಾ ಹೀಗೆ ಹೇಳದ್ಲು, ಸುಮ್ನೆ ಕಿರಿಚ್ಬೇಡಿ, ನಮ್ಮ ಹತ್ರ ಸುಮಾರು ಹಣ ಇದೆ. ಕುಮಾರಿ, ನಿನ್ನ ಹತ್ರ ಇರೋ ಹಣನ ಅವ್ರ ಹತ್ರ ಕೊಡು. ಅನಾಮಿಕಾ ಹೇಳಿದ ಮಾತು ಕೇಳಿ ಕುಮಾರಿ ಹೀಗೆ ಹೇಳದ್ಲು, ಹಾ ಎಷ್ಟು ಹಣ ಕೊಡ್ಬೇಕು ಹೇಳಿ. ನಿಮ್ಮಮ್ಮ ಅತ್ತಿಗೆ ಇಬ್ರಿಗೂ ಸೇರಿ ನನಗೆ 10,000 ರೂಪಾಯಿ ಕೊಡ್ಬೇಕು. ಹಾಗಂತ ಮಾಲೀಕ ಹೇಳಿದ ಮಾತು ಕೇಳಿ ಅನಾಮಿಕಾ ಶಾರದಾ ಅಲ್ಲೇ ತಲೆ ತಿರುಗಿ ಮೂಚೆ ಹೋಗಿ ಬಿದ್ಬಿಟ್ರು. ಒಂದ್ ಗ್ರಾಮದಲ್ಲಿ ಶಾರದಾ ಅವಳ ಸೊಸೆ ಅನಾಮಿಕಾ ಮಗ ರಮೇಶ್ ಜೊತೆ ಬಾಳ್ತಿದ್ರು. ಅವರದು ತುಂಬಾ ಬಡ ಕುಟುಂಬ. ಅವರ ಮನೆಯ ಹಂಚೆಲ್ಲ ಒಡೆದೋಗಿತ್ತು. ಇವಾಗ ಮಳೆಗಾಲ ಹತ್ರ ಬರ್ತಾ ಇದೆ. ಅದ್ರ ಬಗ್ಗೆ ಯೋಚನೆ ಮಾಡಿ ತಾಯಿ ಶಾರದಾ ಮಗ ರಮೇಶ್ ಹತ್ರ ಹೀಗೆ ಹೇಳಿದ್ರು, ಲೋ ರಮೇಶ, ಏನಾದ್ರೂ ಮಾಡೋ, ಮಳೆಗಾಲ ಬರ್ತಾ ಇದೆ. ಮಳೆಗಾಲ ಶುರುವಾಯ್ತು ಅಂತ ಇಟ್ಕೋ, ಆಮೇಲೆ ಅಷ್ಟೇ ಮನೆಯೊಳಗಡೆ ಎಲ್ಲ ನೀರು ಬಂದ್ಬಿಡುತ್ತೆ. ಆವಾಗ ಅನಾಮಿಕಾ ಹೀಗೆ ಹೇಳಿದ್ಲು, ಅಯ್ಯೋ ಅತ್ತೆ, ಮನೆಯೊಳಗಡೆ ನೀರು ಬರೋದಲ್ಲ, ನಮ್ಮ ಮನೇನೇ ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಆಗಿ ಬದ್ಲಾಗ್ ಬಿಡುತ್ತೆ. ಅವರಿಬ್ಬರ ಮಾತು ಕೇಳಿ ರಮೇಶ್ ಹೀಗೆ ಹೇಳ್ದ, ಹಾಗಾದ್ರೆ ಪರವಾಗಿಲ್ಲ ಬಿಡು, ಹೇಗೂ ಮನೆ ಸ್ವಿಮ್ಮಿಂಗ್ ಪೂಲ್ ಆಗುತ್ತೆ. ಜನರೆಲ್ಲರೂ ಸ್ವಿಮ್ಮಿಂಗ್ ಪೂಲ್ಗೆ ಹಣ ಕೊಟ್ಟು ಹೋಗ್ತಾ ಇದ್ದಾರೆ, ನಮ್ಮ ಹತ್ರ ಹೇಗೂ ಫ್ರೀಯಾಗಿ ಸ್ವಿಮ್ಮಿಂಗ್ ಪೂಲ್ ಇರುತ್ತೆ ಅಲ್ವಾ. ರಮೇಶ್ ಹೇಳಿದ ಮಾತಿಗೆ ಶಾರದಾ ಹೀಗೆ ಹೇಳಿದ್ರು, ಇವಾಗ ಬಾಯಿ ಮುಚ್ಕೊಂಡು ಇರ್ತೀಯೋ ಇಲ್ವೋ, ಮಳೆ ಬಂದ್ರೆ ಸಾಕು, ಮೊದ್ಲು ಹೆದರೋದು ನೀನೇ ಕಣೋ. ಹೋದ್ ವರ್ಷ ನಾವು ನೀರನ್ನು ಹೊರಗಡೆ ಹಾಕುವಾಗ ಡ್ಯಾನ್ಸ್ ಮಾಡ್ಕೊಂಡೇ ಹಾಕ್ತಿದ್ವಿ, ಜ್ಞಾಪಕ ಇದೆಯಾ? ಆವಾಗ ಅನಾಮಿಕಾ ಹೇಳಿದ್ಲು, ಅತ್ತೆ ನೀವು ಬೇರೆ, ಅವ್ರ ಹತ್ರ ಯಾಕೆ ಹೇಳ್ತಾ ಇದ್ದೀರಾ? ನನ್ನ ಪತಿದೇವರು ಗಜನಿ ಫಿಲಮ್ ಅಲ್ಲಿ ಬರೋ ಆಮಿರ್ ಕಂತರ, ಅವ್ರ ಹತ್ರ ಏನ್ ಹೇಳಿದ್ರು 2 ನಿಮಿಷದಲ್ಲಿ ಮರ್ತ್ ಹೋಗ್ತಾರೆ. ನಾವೇನಾದ್ರೂ ಮಾಡ್ಬೇಕು. ಬಾಯ್ ಮುಚ್ಚೆ ಅಮ್ಮ, ನಾನು ಹೋಗಿ ಮೇಸ್ತ್ರಿನ ಕರ್ಕೊಂಡು ಬಂದು ಮನೇನ ಸರಿ ಮಾಡಿಸ್ತೀನಿ. ಬೇಗ ಹೋಗಿ ಕರ್ಕೊಂಡು ಬರೋ, ಒಂದ್ ವೇಳೆ ನಿನ್ ಮರ್ತೆ ಅಂತ ಇಟ್ಕೋ, ಆಮೇಲೆ ನಿನ್ ಗತಿ ಏನಾಗುತ್ತೆ ಅಂತ ನನ್ನ ಹತ್ರ ಕೇಳ್ಬೇಡ. ರಮೇಶ್ ಚಿಕ್ಕ ಚಿಕ್ಕ ಕೆಲಸ ಮಾಡ್ಕೊಂಡು ಅವನ ಕುಟುಂಬವನ್ನು ನೋಡ್ಕೊಳ್ತಿದ್ದ. ಅವನ ಸಂಪಾದನೆ ಸ್ವಲ್ಪ ಕಡಿಮೆಯಾಗಿತ್ತು, ಆದ್ರಿಂದ ಒಂದೊಂದ್ ವರ್ಷನೂ ಅವನಿಂದ ಅವನ ಮನೇನ ಸರಿ ಮಾಡಕ್ಕಾಗ್ಲೇ ಇಲ್ಲ, ಹಣ ಸರಿಯಾಗಿ ಕೊಡಕ್ಕಾಗ್ಲಿಲ್ಲ. ಆದ್ರಿಂದ ಮೇಸ್ತ್ರಿಗಳು ಕೆಲಸ ಮಾಡಕ್ ಬರ್ಲಿಲ್ಲ, ಮೇಸ್ತ್ರಿಗಳು ಕೆಲಸ ಮಾಡ್ಲಿಲ್ಲ, ಆದ್ರಿಂದ ಅವನ ಹಳೆ ಮನೆ ಹಾಗೇನೇ ಇದ್ಬಿಡ್ತು. ರಮೇಶ್ ಅನ್ವರ್ ಮೇಸ್ತ್ರಿನ ಮನೆಗೆ ಕರ್ಕೊಂಡ್ ಬಂದ. ಅನ್ವರ್ ಮೇಸ್ತ್ರಿ ಮನೇನ ನೋಡಿದ್ರು. ಆವಾಗ ರಮೇಶ್ ಅನ್ವರ್ ಹತ್ರ ಹೀಗೆ ಹೇಳ್ದ, ಅರೆ ಅನ್ವರನ್ನ ನೋಡಿದ್ರ, ನಮ್ಮ ಮನೆ ಎಷ್ಟು ಒಡೆದೋಗಿದೆ ಅಂತ. ಮಳೆಗಾಲ ಬಂದ್ರೆ ಸಾಕು, ನೀರೆಲ್ಲ ಒಳಗಡೆ ನುಗ್ಗಿ ನಮ್ಮ ಮನೆ ಸ್ವಿಮ್ಮಿಂಗ್ ಪೂಲ್ ತರ ಆಗ್ಬಿಡುತ್ತೆ. ಹೇಗೂ ಮುಂದೆ ಬರೋದು ಮಳೆಗಾಲ ಅಲ್ವಾ, ಅಷ್ಟೇ ನಮ್ ಗತಿ. ಸ್ವಲ್ಪ ಯೋಚನೆ ಮಾಡಿ ಹೇಗಾದ್ರೂ ಹಂಚೆಲ್ಲ ಸ್ವಲ್ಪ ಸರಿ ಮಾಡಿ ಕೊಡೋಣ. ಊಟ ಮಾಡೋದಕ್ಕೂ ನಾವು ನೀರಲ್ಲಿ ಈಜೊಡ್ಕೊಂಡೇ ಹೋಗ್ತಾ ಇದ್ದೀವಿ. ಆವಾಗ ಅನಾಮಿಕಾ ಹೀಗೆ ಹೇಳಿದ್ಲು, ಹೌದು ಅನ್ವರನ್ನ, ಸಹಾಯ ಮಾಡಿ, ಮನೆಯೊಳಗಡೆ ನೀರ್ ಬರ್ತಾ ಇದೆ, ಮನೆ ನೋಡೋದಕ್ಕೆ ನಿಜವಾಗ್ಲೂ ಸ್ವಿಮ್ಮಿಂಗ್ ಪೂಲ್ ತರ ಕಾಣಿಸ್ತಾ ಇದೆ. ಇಲ್ಲ ಇಲ್ಲ, ಅಕ್ವೇರಿಯಂ ತರ, ಆಮೇಲೆ ಅಕ್ವೇರಿಯಂ ಅಲ್ಲಿ ನನ್ ಗಂಡ ಡಾಲ್ಫಿನ್ ತರ ಇರ್ತಾರೆ, ಆಮೇಲೆ ನಮ್ಮ ಅತ್ತೆ ಶಾರ್ಕ್ ಫಿಶ್ ತರ ಇರ್ತಾರೆ. ಅದನ್ ಕೇಳಿ ಶಾರದಾ ಹೀಗೆ ಹೇಳಿದ್ರು, ಬಾಯ್ ಮುಚ್ಚೆ, ನೀನೇ ನೋಡಕ್ಕೆ ದೆವ್ವ ತರ ಇದೆಯಾ, ನೀ ನನ್ನ ಶಾರ್ಕ್ ಅಂತಿದೀಯಾ? ಇಲ್ ನೋಡಪ್ಪ ಅನ್ವರ್, ನಾನು ಬೇಡಿ ಕೇಳ್ಕೊಳ್ತಿದ್ದೀನಿ, ಮೊದ್ಲು ಈ ಮನೆನ ಸರಿ ಮಾಡಿಕೊಡಪ್ಪ. ಆವಾಗ ಅನ್ವರ್ ಮೇಸ್ತ್ರಿ ಹೇಳ್ದ, ನನಗ್ ಯಾಕೋ ಈ ಮನೇಲಿರೋರೆಲ್ಲ ಮನುಷ್ಯರ್ ತರಾನೇ ಕಾಣಿಸ್ತಾ ಇಲ್ಲ, ಏಲಿಯನ್ ತರ ಕಾಣಿಸ್ತಾ ಇದ್ದೀರಾ. ಮತ್ತೆ ಈ ಮನೆ ನೋಡಿದ್ರೆ ಮನೆ ತರಾನೇ ಕಾಣಿಸ್ತಾ ಇಲ್ಲ, ಯಾವ್ದೋ ಭೂತ್ ಬಂಗ್ಲ ತರ ಕಾಣಿಸ್ತಾ ಇದೆ. ಮೊದ್ಲು ಮನೆನ ಸರಿ ಮಾಡ್ಬೇಕು ಅಂದ್ರೆ ಹಂಚೆಲ್ಲ ನಾನು ಸರಿ ಮಾಡ್ಬೇಕು, ಆಮೇಲೆ ಗೋಡೆಗಳನ್ನ ಹೇಗಿದೆ ಅಂತ ನೋಡ್ಬೇಕು, ಆದ್ರೆ ಅದಕ್ಕೆ ಸುಮಾರು ಹಣ ಖರ್ಚಾಗುತ್ತೆ. ಅವಾಗ ರಮೇಶ್ ಈ ರೀತಿ ಹೇಳ್ದ, ಎಷ್ಟು ಹಣ ಖರ್ಚಾಗುತ್ತೆ? ಜಾಸ್ತಿ ಹಣ ಏನೋ ಖರ್ಚಾಗಲ್ಲ ಅಲ್ವಾ, ನನ್ನ ಹತ್ರ ಅಷ್ಟೇನೂ ಹಣ ಇಲ್ಲ, ಖಂಡಿತ 10,000 ಖರ್ಚಾಗುತ್ತೆ. ಈ ಹಣ ಇದ್ರೆ ಹೇಳು, ಇಲ್ಲಾಂದ್ರೆ ಸುಮ್ಮನೆ ನನ್ನನ್ನು ಬಂದು ತೊಂದರೆ ಮಾಡೋ ಕೆಲಸನ ಬಿಟ್ಬಿಡು.
ಹತ್ತು ಸಾವಿರನ? ಆದ್ರೆ ನನ್ನ ಹತ್ರ ಎರಡು ಸಾವಿರ ಇದೆ, ಹತ್ತು ಸಾವಿರ ನನ್ನಿಂದ ಕೊಡಕ್ಕಾಗಲ್ಲ. ಅರೆ ಅನ್ವರ್, ನಾನು ಹತ್ತು ಸಾವಿರದಲ್ಲಿ ನನ್ನ ಮಗ ಮದುವೆನೆ ಮುಗಿಸಿದ್ದೆ. ಅವಾಗ ಅನಾಮಿಕ ಹೇಳಿದ್ಲು, ಅನ್ವರನ್ನ ಸ್ವಲ್ಪ ಕಡಿಮೆ ಮಾಡಬಹುದಲ್ವಾ? ಹತ್ತು ಸಾವಿರಕ್ಕಿಂತ ಒಂದು ರೂಪಾಯಿ ಕಡಿಮೆ ಮಾಡಕ್ಕಾಗಲ್ಲ, ಅದು ಕೂಡ ನಿಮಗೋಸ್ಕರ. ಹತ್ತು ಸಾವಿರ ಇದ್ರೆ ನನ್ನ ಹತ್ರ ಬಂದು ಮಾತಾಡು, ಇಲ್ಲ ಅಂದ್ರೆ ಬಿಟ್ಬಿಡು. ಹಾಗಂತ ಹೇಳಿ ಅನ್ವರ್ ಮೇಸ್ತ್ರಿ ಅಲ್ಲಿಂದ ಹೊರಟ್ರು. ಅನಾಮಿಕಾ, ಶಾರದಾ ಹಾಗೂ ರಮೇಶ್ ಮೂರು ಜನ ಅನ್ವರ್ ಮೇಸ್ತ್ರಿನ ನೋಡ್ತಾ ನಿಂತ್ಕೊಂಡ್ರು. ಅಷ್ಟೊಳಗೆ ಅನಾಮಿಕಾ ಹೀಗೆ ಹೇಳಿದ್ಲು, ಇವಾಗ ಏನ್ ಮಾಡೋದು? ಮಳೆ ಬರೋದಕ್ಕೆ ಸ್ವಲ್ಪ ದಿನಾನೇ ಇದೆ. ಅಯ್ಯೋ ಪತಿ ದೇವ್ರೇ, ಏನಾದ್ರೂ ಯೋಚನೆ ಮಾಡಿ, ಹೇಗಾದ್ರೂ ನಮ್ಮ ಮನೆನ ಮಳೆಯಿಂದ ಕಾಪಾಡಿ. ಅವಾಗ ರಮೇಶ್ ಹೀಗೆ ಹೇಳ್ದ, ಏನಾದ್ರೂ ಮಾಡ್ಬೇಕು. ನನ್ನ ಫ್ರೆಂಡ್ಸ್ ಹತ್ರ ಹೋಗಿ ಹಣ ಕೇಳಿ ನೋಡ್ತೀನಿ, ಆದ್ರೆ ಅವರು ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ. ನನ್ನ ಓನರ್ ಹತ್ರ ಕೇಳಿದ್ರೆ ಆಮೇಲೆ ನಾನು ಹೋಮ್ ವರ್ಕ್ ಟೈಮ್ ಮಾಡ್ಬೇಕು, ಇಲ್ಲಾಂದ್ರೆ ತುಂಬಾ ಕೆಲಸ ಮಾಡ್ಬೇಕು, ರಜೆಯೇನೋ ಕೊಡಲ್ಲ. ಹಾ, ಇದೆಲ್ಲ ಯೋಚನೆ ಮಾಡಿದ್ರೆ ಆಗುತ್ತಾ? ಹೇಗಾದ್ರೂ ನಾನು ರೆಡಿ ಮಾಡ್ತೀನಿ. ಅವನ್ ಮಾತು ಕೇಳಿ ಶಾರದಾ ಹೀಗೆ ಹೇಳಿದ್ರು, ಅರೆ ನೀನೇನು ಭಗವಂತನ ಇಲ್ಲ ಪ್ರೈಮ್ ಮಿನಿಸ್ಟರ್ ಯೋಚಿಸುವಾಗ್ಲೇ ನಿನಗೆ ಹಣ ಸಿಗೋದಕ್ಕೆ? ಹೋಗೋ ಹೋಗಿ, ಏನಾದ್ರೂ ಕಷ್ಟಪಟ್ಟು ಹೇಗಾದ್ರೂ ಹಣ ರೆಡಿ ಮಾಡಿ ತಗೊಂಡ್ಬಾ. ದಿನಗಳು ಹಾಗೆ ಹೋಗ್ತಾ ಇತ್ತು. ರಮೇಶ್ ಹಗಲು ರಾತ್ರಿ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದ. ಆದ್ರೆ ಸ್ವಲ್ಪ ದಿನದಲ್ಲೇ ಮಳೆಗಾಲ ಶುರುವಾಯ್ತು, ನೀರ್ ಕೂಡ ಒಳಗಡೆ ಬಂತು. ಇವಾಗ ಅವನ್ ಕೈಯಲ್ಲಿ ಬರೀ 3,000 ಮಾತ್ರ ಅವನು ಸೇರಿಸಿಟ್ಟಿದ್ದ. ಶಾರದಾ ಮಳೆ ನೀರನ್ನ ಪಾತ್ರೆಯಲ್ಲಿ ಹಿಡಿದು ಹೊರಗಡೆ ಹಾಕಿ ಹಾಕಿ ಇವಾಗ ತಲೆ ಮೇಲೆ ಕೈಯಿಟ್ಟು ಕೂತ್ಕೊಂಡ್ರು. ಅಯ್ಯೋ ರಮೇಶ, ಏನಾದ್ರೂ ಮಾಡೋ, ಮಳೆ ಬರ್ತಾ ಇದೆ, ಮನೆಯೊಳಗಡೆ ನೀರು ನುಗ್ತಾ ಇದೆ, ಏನಾದ್ರೂ ಮಾಡ್ಬೇಕು. ಇಲ್ಲಾಂದ್ರೆ ಪೂನ, ನಮ್ ಮನೆ ನಮಗಿಲ್ಲ, ಅದು ನಿಜವಾಗ್ಲೂ ಸ್ವಿಮ್ಮಿಂಗ್ ಪೂಲ್ ಆಗ್ಬಿಡುತ್ತೆ. ನಾನು ಹಗಲು ರಾತ್ರಿ ಅಂತ ಕಷ್ಟಪಡ್ತಾ ಇದ್ದೀನಿ, ಆದ್ರೆ ತಾಯಿ ಹೆಂಡತಿ ಇಬ್ರು ನನ್ನನ್ನು ಅರ್ಥ ಮಾಡ್ಕೊಳ್ಳೋದಿಲ್ಲ. ನಾನ್ ಮಾತ್ರ ಏನ್ ಮಾಡೋದು? ಹಣಕ್ಕೆ ನಾನು ಎಲ್ಲಿ ಹೋಗೋದು? ಏನೋ ನನ್ನಿಂದ ಆದಷ್ಟು ಹೇಗೋ ಹಣನ ನಾನು ರೆಡಿ ಮಾಡಿ ತಗೊಂಡ್ ಬಂದಿದ್ದೀನಲ್ವಾ. ಅವಾಗ ಅನಾಮಿಕಾ ಹೇಳಿದ್ಲು, ಹಾಗೆ ಕೂತ್ಕೊಂಡೇ ಇದ್ರೆ ಹೇಗ್ ಹಣ ರೆಡಿ ಮಾಡಕ್ಕಾಗೋದು? ನಾವೇನಾದ್ರೂ ಹೊಸದಾಗಿ ಯೋಚನೆ ಮಾಡಿ ಹಣಕ್ಕೆ ಏರ್ಪಾಡ್ ಮಾಡ್ಬೇಕಲ್ವಾ. ಅವಾಗ ಶಾರದಾ, ಯಾಕೆ ನೀನು ಯಾವಾಗ್ಲೂ ಈ ರೀತಿನೇ ಮಾತಾಡ್ತಿದ್ಯಾ? ಈ ರೀತಿ ಸಮಯದಲ್ಲಿ ಯಾರಿಗಾದ್ರೂ ಎಲ್ಲಿಂದಾದ್ರೂ ಒಂದು ಒಳ್ಳೆ ಐಡಿಯಾ ಸಿಗುತ್ತಾ? ಸ್ವಲ್ಪ ಯೋಚನೆ ಮಾಡಿ ಹೇಳೋ. ಅತ್ತೆ, ನಮ್ ತೋಟದಲ್ಲಿ ಸುಮಾರು ಕಲ್ಲಂಗಡಿ ಇದೆ ಅಲ್ವಾ, ಅದನ್ ತಗೊಂಡೋಗಿ ನಾವು ಯಾಕೆ ಮಾರಬಾರ್ದು? ಅದನ್ ಕೇಳಿದ ತಕ್ಷಣ ರಮೇಶ್ಗೆ ತುಂಬಾ ಕೋಪ ಬಂತು. ಅಯ್ಯೋ, ಮಳೆಗಾಲದಲ್ಲಿ ಯಾರಾದ್ರೂ ಕಲ್ಲಂಗಡಿ ತಿಂತಾರಾ? ಈ ರೀತಿ ಹುಚ್ಚುಚ್ಚ ಐಡಿಯಾ ಕೊಡ್ಬೇಡ. ಆಮೇಲೆ ಕೆನ್ನೆಗೆ ಇಡ್ಬಿಟ್ರೆ ಕೆನ್ನೆ ಕೆಂಪಾಗುತ್ತೆ. ನಿಮಗ್ ಅದನ್ ಬಿಟ್ರೆ ಬೇರೆ ಏನ್ ಬರುತ್ತೆ? ಏನಾದ್ರೂ ಯೋಚನೆ ಮಾಡಕ್ ಬರುತ್ತಾ? ನಿಮ್ಮಿಬ್ರಿಂದ ಏನೂ ಯೋಚನೆ ಮಾಡಕ್ ಬರಲ್ಲ. ನಾನು ಹೇಳಿದ್ದೆ ಸರಿ, ಬನ್ನಿ. ಮರುದಿನ ಬೆಳಗ್ಗೆ ಅನಾಮಿಕಾ, ಶಾರದಾ, ರಮೇಶ್ ಮೂರು ಜನ ಕಲ್ಲಂಗಡಿ ಎತ್ಕೊಂಡು ಮಾರ್ಕೆಟ್ಗೆ ಹೋದ್ರು. ಅಲ್ಲಿದ್ದ ಮಾರ್ಕೆಟ್ ಜನರು ಅವರು ನೋಡಿ ಜೋರಾಗಿ ನಗಾಡ್ತಿದ್ರು. ಕಲ್ಲಂಗಡಿ ತಗೊಳ್ಳಿ, ಕಲ್ಲಂಗಡಿ, ಮಳೆಗಾಲದಲ್ಲಿ ಬಂದಿರುವ ಕಲ್ಲಂಗಡಿ ದೇಹಕ್ಕೆ ತುಂಬಾ ಒಳ್ಳೇದು, ನಿಮ್ಮ ಆರೋಗ್ಯ ಯಾವಾಗ್ಲೂ ಕೆಟ್ಟೋಗಲ್ಲ. ಹಾಗಂತ ವ್ಯಾಪಾರ ಮಾಡ್ತಿದ್ಲು ಶಾರದಾ. ಆವಾಗ ಅನಾಮಿಕಾ, ಮಳೆಗಾಲದಲ್ಲಿ ಬಂದಿರುವ ಕಲ್ಲಂಗಡಿ ಹಣ್ಣು, ಈ ರೀತಿ ಕಲ್ಲಂಗಡಿ ಬೇರೆ ಎಲ್ಲೋ ನಿಮಗೆ ಸಿಗಲ್ಲ, ಒಂದ್ಸಲ ತಿನ್ನೋಡಿ, ಈ ರುಚಿನ ನೀವು ಯಾವಾಗ್ಲೂ ಮರೆಯಲ್ಲ. ಆವಾಗ ಒಬ್ಬ ಮಾರ್ಕೆಟ್ ವ್ಯಕ್ತಿ ಹೀಗೆ ಕೇಳ್ದ, ನಿಮ್ಗೇನಾದ್ರೂ ಹುಚ್ಚಿಡ್ದಿದ್ಯಾ? ಮಳೆಗಾಲದಲ್ಲಿ ಯಾರಾದ್ರೂ ಕಲ್ಲಂಗಡಿ ತಗೊಳ್ತಾರಾ? ಕುಟುಂಬಕ್ಕೇನೆ ಹುಚ್ಚಿಡ್ದಿರೋ ಆಗಿದೆ. ಅಯ್ಯೋ. ಆವಾಗ ರಮೇಶ್ ಹೀಗೆ ಹೇಳ್ದ, ಅರೆ ತಗೊಳ್ರಪ್ಪ ತಗೊಳ್ಳಿ, ಒಂದ್ ಬಡವನಿಗೆ ಮನೆ ಕಟ್ಟೋಕೆ ಸಹಾಯ ಮಾಡಿ, ನಾನ್ ನಿಮ್ಮತ್ರ ಬೇಡಿ ಕೇಳ್ಕೊಳ್ತೀನಿ. ರಮೇಶ್ ಹಾಗೆ ಮಾತಾಡಿದನ್ನು ಕೇಳಿ ಶಾರದಾ ಹೇಳಿದ್ರು, ನಾವು ಮಾಡ್ತಿರೋದು ಕಲ್ಲಂಗಡಿ ವ್ಯಾಪಾರ, ನಮ್ಮ ಮರ್ಯಾದೆನ ನಾವು ಬಿಟ್ಕೊಡ್ಬಾರ್ದು, ಯಾಕೋ ಎಲ್ಲರ ಹತ್ರ ಭಿಕ್ಷೆ ಬೇಡ್ತಿದ್ಯಾ? ಹಾಗೆ ಅವರಿಬ್ರು ಮಾತಾಡ್ತಾ ಇದ್ದಾಗ ಒಂದು ದೊಡ್ಡ ಕಾರ್ ಅಲ್ಲಿಗೆ ಬಂತು. ಆ ಕಾರಿಂದ ಶ್ರೀಮಂತ ವ್ಯಕ್ತಿ ಒಬ್ಬ ಇಳಿದು ಅವರ ಹತ್ತಿರ ಬಂದ. ಅಮ್ಮ, ಈ ಕಲ್ಲಂಗಡಿ ಹಣ್ಣು ಎಷ್ಟು ಬೆಲೆ? ಆವಾಗ ಶಾರದಾ, ಒಂದು ಹಣ್ಣು 50 ರೂಪಾಯಿ. ಆವಾಗ ಅನಾಮಿಕಾ, ಒಂದು ಹಣ್ಣು 500 ರೂಪಾಯಿ. ಆವಾಗ ರಮೇಶ್, ಒಂದು ಹಣ್ಣು 1,000 ರೂಪಾಯಿ. ಅದನ್ನ ಕೇಳಿ ಆ ವ್ಯಕ್ತಿ ಅವ್ರ ಹತ್ರ ಹೀಗೆ ಹೇಳ್ದ, ಅರೆ ನೀವು ಒಂದು ಹಣ್ಣಿಗೆ 2,000 ರೂಪಾಯಿ ಅಂತ ಕೇಳಿದ್ರು ಕೂಡ ನಾನಿವಾಗ ಕೊಟ್ಟು ತಗೊಳ್ತೀನಿ, ಯಾಕಂದ್ರೆ ನಮ್ಮ ತಾಯಿ ಸಾಯೋ ಸ್ಥಿತಿಯಲ್ಲಿದ್ದಾರೆ, ಅವರ ಕೊನೆ ಆಸೆ ಕಲ್ಲಂಗಡಿ ಹಣ್ಣು ತಿನ್ಬೇಕು ಅಂತ. ನಾನು ನಿಮ್ಗೆ 10,000 ಕೊಡ್ತೀನಿ, ನನ್ಗೆ ಎಲ್ಲ ಕಲ್ಲಂಗಡಿ ಹಣ್ಣು ಕೊಡ್ತೀರಾ? ಅದನ್ನ ಕೇಳಿ 3 ಜನ ಶಾಕ್ ಆದ್ರು. ಹಾ ತಗೊಳ್ಳಿ ಸರ್. ಆ ವ್ಯಕ್ತಿ ಹಣ ಕೊಟ್ಟು ಎಲ್ಲ ಕಲ್ಲಂಗಡಿ ಹಣ್ಣನ್ನು ಅಲ್ಲಿಂದ ತಗೊಂಡು ಹೋದ. ರಮೇಶ್ ಆ ಹಣದಿಂದ ಮನೆನ ಸರಿ ಮಾಡ್ದ. ಆ ಮಳೆಗಾಲದಲ್ಲಿ ಅವ್ರಿಗೆ ಯಾವ ತೊಂದರೆಯೂ ಬರಲಿಲ್ಲ. ಹಾಗೆ ಅವತ್ತು ಸೊಸೆ ಅನಾಮಿಕ ಕೊಟ್ಟ ಐಡಿಯಾದಿಂದ ಆ ಮಳೆಗಾಲವನ್ನು ಅವರು ಆರಾಮಾಗಿ ಕಳೆದ್ರು.